ನಾನ್ ಜಸ್ಟ್ ಮಾಡಿರ್ಬೋದು ಅಂತ ಹೇಳ್ತಾ ಇದೀನಿ ಅಷ್ಟೇ. ಡೌಟ್ ಇಸ್ ಜಸ್ಟ್ ಅ ಡೌಟ್, ಇಟ್ಸ್ ನಾಟ್ ಆಲ್ವೇಸ್ ರೈಟ್. ಅಬ್ಬಾ, ಸೆಕೆಂಡ್ ವಿಕೆಟ್ ಡಮಾರು. ಇನ್ನು ಸೆಕ್ಷನ್ ಮೇಲೆ ಸೆಕ್ಷನ್ ಹಾಕೋ ಲಾಯರ್ ಸಾಹೇಬ್ರೆ, ಅವಿನಾಶ್ ನ ನೀನ್ ಲಾಸ್ಟ್ ಯಾವಾಗ ನೋಡಿದ್ದು? ಅದೇ ಹೇಳದ್ನಲ್ಲ, ಅವನ್ ಅವಾಗ್ಲೇ ಯಾರ ಜೊತೆ ಫೋನ್ ಕಾಲ್ ಅಲ್ಲಿ ಇದ್ದಾಗ ಅಂತ. ಹಾ, ಈ 11:30 ಹೊತ್ತಿಗೆ ಈ ಗುಲ್ಕೋಸು ಆಮೇಲೆ ಸಾಕ್ಷಿ ತರಲೆ ಮಾಡಿಕೊಂಡು ನಾವೆಲ್ಲ ಎಂಜಾಯ್ ಮಾಡ್ತಿದ್ದಾಗ ನೀನೊಬ್ಬ ಇರಲಿಲ್ಲ. ಆ ಟೈಮಲ್ಲಿ ಎಲ್ಲಿದ್ದೆ? ಅದು ನಾನಿದ್ದೀನಲ್ಲ, ನನ್ಗೆ ಯಾವುದೋ ಒಂದು ಫೋನ್ ಕಾಲ್ ಬಂದಿತ್ತು, ನಾನು ಹೊರಗಡೆ ಫೋನಲ್ಲಿ ಮಾತಾಡ್ತಿದ್ದೆ, ಅದಕ್ಕೆ ಬರೋದಕ್ಕಾಗಲಿಲ್ಲ. ಬೆಡ್ಡು ಬೇಕು ಬ್ರೆಡ್ಡು ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ ಲಾಯರ್ ಸಾಹೇಬ್ರೆ. ಎಲ್ಲ ಆಕ್ಸಿಡೆಂಟ್ಗೂ ಇನ್ಶೂರೆನ್ಸ್ ಕೊಡೋದಕ್ಕಾಗಲ್ಲ. ನೋಡ್ಕೊಂಡು ಓಡಿಸಿ ಕಾರ್ನ. ಐ ಆಮ್ ಕನ್ಫ್ಯೂಸ್ಡ್. ಈಗ ಯಾರು ಕೊಲೆ ಮಾಡಿದ್ದಾರೆ ಅಂತ ನೀನು ಹೇಳ್ತಾ ಇದೀಯಾ? ಯಾರೋ ಯಾಕೆ, ನೀನೇ ಕೊಲೆ ಮಾಡಿರ್ಬೋದು. ವಾಟ್? ನಿನಗೆ ಅವಿನಾಶ್ ಕಂಡ್ರೆ ಇಷ್ಟ ಇತ್ತು, ಆದರೆ ಅವಿನಾಶ್ ಆಶಿಕನ್ ಮದುವೆ ಆಗ್ತಾ ಇದ್ದ. ಆ ಹೊಟ್ಟೆ ಕಿಚ್ಚಿಗೆ ನೀನೇ ಯಾಕೆ ಅವಿನಾಶ್ನ ಕೊಲೆ ಮಾಡಿರಬಾರ್ದು? ಏನೇನೋ ಮಾತಾಡ್ಬೇಡ ಅರ್ಜುನ್, ಅವಿನಾಶ್ ಅಂದ್ರೆ ನಂಗೆ ಈಗಲೂ ಇಷ್ಟ. ಅವಿನಾಶ್ ಕಂಡ್ರೆ ಇಷ್ಟನಾ ಅಥವಾ ಅವನ ಹತ್ರ ಇರೋ ದುಡ್ಡು ಕಂಡ್ರೆ ಇಷ್ಟನಾ? ನನಗೆ ಇವಳ ಮೇಲೆ ಮೊದಲಿಂದಾನು ಡೌಟ್ ಇತ್ತು. ನಿನ್ ಪ್ರೀತಿ ಉಳಿಸ್ಕೊಳಕ್ ಆಗಿಲ್ಲ ಅಂತ ನನ್ ಪ್ರೀತಿನೂ ಹಾಳು ಮಾಡಿದ್ದಿಲ್ಲ. ಆಶಿಕಾ, ಯು ಕಾಮ್ ಡೌನ್, ನೌ ಇಟ್ಸ್ ಯೋರ್ ಟರ್ನ್. ವಿಜಯ್ ಹೇಳ್ದಾಗೆ ಆ ಬಾತ್ರೂಮ್ ಸರಿ ಇಲ್ಲ ಅಂತ ಬೋರ್ಡ್ ಹಾಕಿದ್ಮೇಲೂ ಪದೇ ಪದೇ ಯಾಕೆ ಹೋಗ್ತಾ ಇದ್ದೆ? ನಾನು ಕ್ಯಾಶುವಲ್ ಆಗಿ ಹೋಗ್ತಾ ಇದ್ದೆ, ಅದರಲ್ಲೇನಿದೆ? ಎರಡು ಬಂಡೆ ಮಧ್ಯ ಸಿಕ್ಕಾಕೊಂಡ್ರು ಹೇಗೋ ಬಚಾವ್ ಆಗ್ಬೋದು, ಆದರೆ ಎರಡು ಜಡೆ ಮಧ್ಯ ಸಿಕ್ಕಾಕೊಂಡ್ರೆ ಖಂಡಿತ ಉಳಿಯಲ್ಲ. ಅಂದ್ರೆ ನಿನ್ ಮಾತಿನ ಅರ್ಥ ಏನು ಅರ್ಜುನ್? ಇವರಿಬ್ರು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ನಾನೇ ಇಮ್ಯಾಜಿನ್ ಮಾಡ್ಕೊಂಡು ನಾನು ಅವಿನ್ ಸಾಯಿಸ್ದೆ ಅಂತನಾ? ಎಕ್ಸಾಕ್ಟ್ಲಿ. ಅವ್ನು ಹೇಳ್ಬೇಕಾಗಿರೋ ಡೈಲಾಗ್ ನಾನು ನೀನೇ ಹೇಳಿ ಎರಡು ಡೈಲಾಗ್ ಕಡಿಮೆ ಮಾಡಿದೆ. ಗುಡ್. ಏನೇ ಆದ್ರೂ ಈ ಮನೆಯಲ್ಲೇ ಇದ್ಕೊಂಡು ನಮಗೆ ಯಾರಿಗೂ ಗೊತ್ತಾಗ್ದಿರೋ ತರ ಕೊಲೆ ಮಾಡಿದಾನೆ ಅಂದ್ರೆ ಹಿ ಶುಡ್ ಬಿ ಎ ಮಾಸ್ಟರ್ ಮೈಂಡ್. 100% ಐ ಅಗ್ರಿ ವಿತ್ ಯು, ಬಟ್ ನಾವ್ ಯಾವುದೇ ಕನ್ಕ್ಲೂಷನ್ ಬರೋ ಸಿಚುವೇಶನ್ ಅಲ್ಲಿಲ್ಲ. ಸೊ ಒಂದ್ ಗೇಮ್ ಆಡೋಣ. ಅದೇ ಆಗ್ಲೇ ಆಡದ್ವಲ್ಲ, ಟ್ರೂತ್ ಆರ್ ಡೇರ್. ವಾಟ್ ನಾನ್ ಸೆನ್ಸ್! ಈ ಟೈಮ್ ಅಲ್ಲಿ ಯಾರಾದ್ರೂ ಗೇಮ್ ಆಡ್ತಾರಾ? ಅರ್ಜುನ್, ಏನ್ ಹೇಳಕ್ ಹೊರಟಿದ್ಯಾ ಕರೆಕ್ಟ್ ಆಗಿ ಹೇಳು. ನೀವು ರಾಕೇಶ್ ಅಲ್ವಾ? ಹಾ ಹೌದು. ನೀವು ಅವಿನಾಶ್ ಕಜಿನ್ ಬ್ರದರ್ ಅಂತ ಹೇಳಿದ್ರಿ ಅಲ್ವಾ? ನಿಮ್ಮನ್ನ ಹೇಗ್ ನಂಬೋದು? ಅವಾಗ್ಲೇ ಹೇಳದ್ನಲ್ಲ ಸರ್, ನನಗೆ ಸುಳ್ಳು ಹೇಳಕ್ ಯಾವುದೇ ಅವಶ್ಯಕತೆ ಇಲ್ಲ. ಮೊದ್ಲೇ ಹೇಳ್ತಾ ಇದ್ದೀನಿ, ಈ ಕೊಲೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಹುಚ್ಚ ಹುಚ್ಚ ಅಂತ ಒಪ್ಕೊಂಡ್ಬಿಟ್ರೆ ಡಾಕ್ಟ್ರೆ ಪೇಷಂಟ್ ಆಗ್ಬಿಡ್ತಾರೆ. ನೋಡಿ, ಯಾರು ನಾನೇ ಕಳ್ಳ, ನಾನೇ ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಳ್ಳಲ್ಲ. ಹೇಳ್ತಾ ಇದ್ದೀನಲ್ಲ ಈ ಕೊಲೆ ನಾನು ಮಾಡಿಲ್ಲ ಅಂತ. ಹೌದು, ಆ ಗನ್ನು ಚಾಕು ಎಲ್ಲಿಂದ ಬಂತು ಇಲ್ಲಿಗೆ ಆಗ್ತಂದ್ರಿ? ಅದು ನಾನೊಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು, ಆಕ್ಚುಲಿ ನಾಳೆ ಶೂಟಿಂಗ್ಗೆ ಅಂತ ಪ್ರಾಪರ್ಟಿ ತೊಳಕ್ ಹೋಗಿದ್ದೆ, ಅಷ್ಟೊತ್ತಿಗೆ ಅವಿನಾಶ್ ಫೋನ್ ಮಾಡ್ದ, ಹಾಗೆ ಬಂದ್ಬಿಟ್ಟೆ. ನನಿಜಕ್ಕೂ ಇನ್ನೊಂದ್ ಮಗನ ಮೇಲೆ ಡೌಟ್? ನನಗೆ ನಿಮ್ಮಿಬ್ರು ಮೇಲೂ ಡೌಟ್ ಇದೆ. ಇಲ್ಲಪ್ಪ, ನಾ ಮಾಡಿಲ್ಲ, ಮಾಡಿದ್ರೆ ಸುರೇಶ ಮಾಡಿರ್ಬೇಕು. ಇಲ್ಲಪ್ಪ, ನಾನ್ ಮಾಡಿಲ್ಲ, ಮಾಡಿದ್ರೆ ರಮೇಶ ಮಾಡಿರ್ಬೇಕು. ನೀವ್ ಯಾವಾಗ ಅವಿನಾಶ್ ನ ಲಾಸ್ಟ್ ನೋಡಿದ್ದು? ನೋಡಿದಷ್ಟೇ ಅಲ್ಲ, ಬರ್ತ್ಡೇಗೆ ವಿಶ್ ಮಾಡಿ ಗಿಫ್ಟ್ ಕೂಡ ಕೊಟ್ಟಿದೀವಿ. ಗಿಫ್ಟ್ ಎಲ್ಲಿದೆ? ಅವನ್ ಗೇಬಲ್ಲಿದೆ. ಹೌದು, ರಮೇಶ ಸುರೇಶ ಗಿಫ್ಟ್ ಕೊಟ್ಟಿದ್ ನಿಜ. ಏ ಗಿಫ್ಟ್ ಅಷ್ಟೇ ಅಲ್ಲ, ನಾವೊಂದ್ ಸೆಲ್ಫಿ ಕೂಡ ತಗೊಂಡ್ವಿ, ಆದ್ರೆ ಕ್ಲಿಯರ್ ಇಲ್ಲ. ಲಾಸ್ಟ್ ಸೆಲ್ಫಿ. ಸೊ 11:45 ಮಧ್ಯೆ ಯಾರೋ ಕೊಲೆ ಮಾಡಿದ್ರು. ಬದುಕಿದ್ರಿ ಕೂಡಕ್ ನನ್ನ ಮಕ್ಕಳ? ನನಗಂತೂ ಏನೇನು ಗೊತ್ತಾಗ್ತಿಲ್ಲ. ಹೋಗ್ತಾ ಹೋಗ್ತಾ ಈ ಕೇಸ್ ತುಂಬ ಕಾಂಪ್ಲಿಕೇಟ್ ಆಗ್ತಾ ಇದೆ. ಯಾರೋ ಒಬ್ರು 10:00 ನೋಡಿದೆ ಅಂತಾರೆ, ಇನ್ಯಾರೋ 11 ಗಿಫ್ಟ್ ಕೊಟ್ಟೆ ಅಂತಾರೆ, ಮತ್ತಾರೋ ಒಬ್ರು ಅವಿನಾಶ್ 11:00 ಕಾಲಲ್ಲಿ ಮಾತಾಡ್ತಿರೋದು ನೋಡಿದೆ ಅಂತಾರೆ. ಡಾಕ್ಟರ್ ಹೇಳ್ತಾರೆ ಅವಿನಾಶ್ ಸತ್ತು 2 ಆಗಿದೆ ಅಂತ. ಅವನು 10:30 ಕೊಲೆ ಆಗಿದ್ರೆ ನೀವೆಲ್ಲ ನೋಡಿದ್ ಮತ್ತಿನ್ ಯಾರನ್ನ?
ಏನ್ ಎಲ್ರು ಸೇರ್ಕೊಂಡು ನಾಟಕ ಆಡ್ತಿದ್ರಾ? ಹಾ, ನೀವಾಗೆ ಒಪ್ಕೊಂಡ್ರೆ ನಿಮ್ಗೆ ಒಳ್ಳೇದು. ಯಾರು ಒಪ್ಕೊಂತಾರೆ? ಯಾವನು ಒಪ್ಕೊಳ್ಳಲ್ಲ. ಯಾರೋ ಯಾಕೆ, ನಾನೇ ಒಪ್ಕೊಳ್ಳಲ್ಲ. ಒಂದ್ ತಿಳ್ಕೊಳ್ಳಿ, ಬ್ಯಾಟ್ಸ್ಮನ್ ಔಟ್ ಆದ್ರೂ ಅಂಪೈರ್ ಔಟ್ ಕೊಡೋ ತನಕ ಅವ್ನು ಕ್ರೀಸ್ ಬಿಟ್ಟು ಹೋಗಲ್ಲ. ಹೌದು, ಅರ್ಜುನ್ ಹೇಳ್ತಾ ಇರೋದು ಕರೆಕ್ಟ್ ಆಗ ಇದೆ. ಈ ಮನೇಲಿರೋದು ನಾವ್ ಇಷ್ಟೇ ಜನ. ಪೊಲೀಸು ಕೇಸು ಅಂತ ಹೋದ್ರೆ ನಾವೆಲ್ಲರೂ ಜೈಲ್ ಸೇರ್ಬೇಕಾಗತ್ತೆ. ಅವಿನಾಶ್ ಡ್ಯಾಡ್, ವಿ ಆರ್ ಆನ್ ದ ವೇ. ಶಿಟ್, ಅವಿನಾಶ್ ಅವ್ರ ಅಪ್ಪ ಅಮ್ಮ ಬರ್ತಿದ್ದಾರೆ. ಇವಾಗ ಏನ್ ಮಾಡೋದು? ಇನ್ನೇನ್ ಮಾಡ್ಬೇಕು? ಎಲ್ಲ ಸತ್ಯನೂ ಹೇಳೋಣ. ನಾವ್ ಹೇಳ್ತಿರೋದು ಸತ್ಯನೋ ಸುಳ್ಳು ಅಂತ ನಮ್ಗೆ ಗೊತ್ತಿಲ್ಲ. ಅವ್ರಿಗೇನ್ ಹೇಳೋದು ಮಣ್ಣಂಗಟ್ಟಿ? ಮತ್ತೆ ಇವಾಗ ಇನ್ನೇನ್ ಮಾಡೋಣ ಅಂತೀರಾ? ನಮ್ಮ ಹತ್ರ ಜಾಸ್ತಿ ಟೈಮ್ ಉಳಿದಿಲ್ಲ. ಏನೇ ಮಾಡೋದಿದ್ರು ಇಮಿಡಿಯೇಟ್ ಆಗಿ ಮಾಡ್ಬೇಕು. ಬಾಡಿನೆಲ್ಲಾದ್ರೂ ಮುಚ್ಚಿಟ್ಟು ಇಲ್ಲೇ ಎಲ್ಲ ಹೋಗಿದ್ದಾನೆ ಅಂತ ಹೇಳ್ಬಿಟ್ರೆ ಎಲ್ಲೋ ಹೋದವನು ವಾಪಸ್ ಬರ್ಲೇಬೇಕಲ್ವಾ? ಇಲ್ಲ, ಈಗ್ಲೂ ಹೇಳ್ತಾ ಇದ್ದೀನಿ, ಯಾರ್ ಕೊಲೆ ಮಾಡಿದ್ದು ಅಂತ ಒಪ್ಕೊಳ್ಳಿ. ಸಾಧ್ಯ ಆದ್ರೆ ನಾನೇ ಅವ್ರಿಗೆ ಶಿಕ್ಷೆ ಕಡಿಮೆ ಮಾಡ್ಸೋದಕ್ಕೆ ಟ್ರೈ ಮಾಡ್ತೀನಿ. ನೋಡು, ನೀನ್ ಹೀಗೆ ಮಾತಾಡ್ತಿದ್ರೆ ಅವಿನಾಶ್ ನೀನ ಕೊಂದಿದ್ಯಾ, ನಾನೇ ಕಣ್ಣರ್ ನೋಡಿದೀನಿ ಅಂತ ಹೋಗಿ ಹೇಳ್ತೀನಿ. ಮೈ ಫಾದರ್ ಪ್ರಾಮಿಸ್. ಅವನ್ ಜೊತೆ ನಾನು ನೋಡಿದೀನಿ ಅಂತ ಹೇಳ್ತೀನಿ. ಫಾದರ್ ಪ್ರಾಮಿಸ್. ಸಾಯಬ್ರು ಆಲ್ರೆಡಿ ಮೆನು ಕಾರ್ಡ್ ರೆಡಿ ಮಾಡವ್ರೆ. ಪಾಪ ಈ ಕೋಳಿಗಳು, ಆ ಮಸಾಲೆ ಬೇಕು, ಈ ಮಸಾಲೆ ಬೇಕು ಅಂತ ಕಿತ್ತ ಆಡ್ತಾರೆ. ಸರಿ ಆಯ್ತು, ಇವಾಗ ಏನ್ ಮಾಡೋದು? ಫಸ್ಟ್ ಅದನ್ನ ಯೋಚನೆ ಮಾಡಿ. ಸೂಸೈಡ್? ವಾಟ್? ಸೂಸೈಡ್ ಮಾಡಿಸ್ಬಿಡೋಣ. ಅದೇ ಕರೆಕ್ಟು. ಸೂಸೈಡಾ? ಹೌದು, ಅವನು ಯಾವುದೋ ಡಿಪ್ರೆಷನ್ ಅಲ್ಲಿ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸೂಸೈಡ್ ಮಾಡ್ಕೊಂಡ ಅಂತ ನಂಬಿಸ್ಬಿಡೋಣ. ನಾವೇ ಒಂದು ಸೂಸೈಡ್ ಲೆಟರ್ ಬರ್ದಿರೋಣ. ಸರಿ, ಹಾಗಾದ್ರೆ ಈಗಲೇ ಫ್ಯಾನಿಂಗ್ ನೇಣ್ ಹಾಕ್ಬಿಡೋಣ. ತಲೆಗೆ ಪೆಟ್ಟಾಗಿ ರಕ್ತ ಬರ್ತಾ ಇದೆ, ನೇಣ್ ಹಾಕೊಂಡ್ರೆ ರಕ್ತ ಬರುತ್ತಾ? ಹೌದು, ನಮಗೆ ಬೇರೆ ದಾರಿ ಇಲ್ಲ. ಅದು ಬಿಲ್ಡಿಂಗ್ ಮೇಲಿಂದ ಬಿದ್ದು ಈ ತರ ಮಾಡ್ಕೊಂಡ ಅಂತಾನೆ ನಂಬಿಸ್ಬೇಕು. ಪ್ಲೀಸ್ ಪ್ಲೀಸ್ ಹೀಗೆಲ್ಲ ಮಾಡ್ಬೇಡಿ ಅಶ್ಕ, ಪ್ಲೀಸ್ ಸಮಾಧಾನ ಮಾಡ್ಕೊ. ನೋ ವೇ, ನನ್ ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಕೊಳ್ಳಲ್ಲ. ಸ್ವಲ್ಪ ಅರ್ಥ ಮಾಡ್ಕೊ. ಹಾಗೆ ನೋಡಿದ್ರೆ ಅವಿನಾಶ್ ಜೊತೆ ಜಾಸ್ತಿ ಇರ್ತಿದ್ದಿದ್ ನೀನೆ, ನಿನ್ ಮೇಲೆ ಜಾಸ್ತಿ ಅನುಮಾನ ಬರೋದು. ಈ ವಿಷಯವಾಗಿ ಎಲ್ಲರೂ ಜೈಲ್ಗೆ ಹೋಗ್ಬೇಕಾ? ನೋಡಿ, ಇನ್ ಇದ್ರ ಬಗ್ಗೆ ಡಿಸ್ಕಷನ್ ಬೇಡ ಅನ್ಕೋತೀನಿ. ಇದ್ರ ಬಗ್ಗೆ ಎಲ್ರಿಗೂ ಒಪ್ಪಿಗೆ ಇದೆ. ಅಬ್ಬಾ, ಲಾಸ್ಟ್ ವಿಕೆಟ್ ಡಮರು, ಇನ್ನ ಆರಾಮಾಗಿ ಎಸ್ಕೇಪ್ ಆಗ್ಬೋದು. ನೋ, ಇದಕ್ಕೆ ನಾನು ಒಪ್ಪಲ್ಲ. ಲೇ, ಏನು ಹೇಳ್ತಿದ್ಯಾ? ಸೂಸೈಡ್ ಸೂಸೈಡ್ ಅಂತೆ ಅಂದ್ರೆ ಬಿಲ್ಡಿಂಗ್ ಇಂದ ಆರಿ ಅವನೇ ಸತ್ತೋಗಿರೋದು. ನಮ್ಮ ಮೇಲೆ ಯಾರ ಮೇಲೂ ಬರಲ್ಲ ಕಣೋ. ಪ್ಲೀಸ್ ಒಪ್ಕೊಳ್ಳೋ, ಪ್ಲೀಸ್ ಒಪ್ಕೊಳ್ಳೋ. ಏನೆಲ್ಲ ಸೇರ್ಕೊಂಡು ಆಟ ಆಡ್ತಾ ಇದೀರಾ? ನೀನ್ ಕಣ ಆಟ ಆಡ್ತಿರೋದು? ಸೂಸೈಡ್ ಅಂತೆ ಬಿಲ್ಡಿಂಗ್ ಮೇಲಿಂದ ತಳ್ಬೇಕಂತೆ. ಹೆಲ್ ವಿತ್ ಯುವರ್ ಐಡಿಯಾಸ್. ಅವನಿದ್ದಾಗ ಎಲ್ಲರೂ ಚೆನ್ನಾಗಿ ಅವನ್ನ ಬಳಸ್ಕೊಂಡ್ಬಿಟ್ಟು ಇವಾಗ ಯಾರೋ ಅವನ ತರ ಬಿಸಾಕ್ಬೇಕಂತೆ. ಒಂದ್ ತಿಳ್ಕೊಳ್ಳಿ, ಒಬ್ಬ ಫ್ರೆಂಡ್ಸ್ ಹತ್ತಿರ್ಬೋದು, ಆದ್ರೆ ಫ್ರೆಂಡ್ಶಿಪ್ ಅಲ್ಲ. ಫ್ರೆಂಡ್ಶಿಪ್ ಬಗ್ಗೆ ನೀನ್ ಮಾತಾಡ್ತಾ ಇದೀಯ? ಅವನಿಗೆ ಎಷ್ಟೊಂದ್ ಜನ ಫ್ರೆಂಡ್ಸ್ ಇದ್ರು, ನಮ್ಮನ್ ಮಾತ್ರ ಯಾಕೆ ಕರ್ಸ್ಕೊಂಡಾಗುತ್ತಾ? ಯಾಕೆ ಅಂದ್ರೆ ಅವನಿಗೆ ಫ್ರೆಂಡ್ಸಿಗೆ ಬೆಸ್ಟ್ ಫ್ರೆಂಡ್ಸಿಗೆ ಡಿಫ್ರೆನ್ಸ್ ಗೊತ್ತಿತ್ತು. ಸಮಾಜದಲ್ಲಿ ಡಾಕ್ಟರ್ನ ದೇವ್ರಿಗೆ ಹೋಲಿಸ್ತಾರೆ. ಅಟ್ಲೀಸ್ಟ್ ನೀನು ಮನ್ಷಂತರಾದ್ರೂ ಇರು. ಇನ್ನು ಲಾಯರ್ ಸಾಹೇಬ್ರೆ, ಆರೋಪಿನ ಕಟ್ಕಟೆಯಲ್ಲಿ ನಿಲ್ಸಿ ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿಸ್ತಾರೆ, ಆದ್ರೆ ಲಾಯರ್ಗೆ ಯಾಕೆ ಮಾಡಿಸಲಾಗುತ್ತಾ? ಯಾಕೆ ಅಂದ್ರೆ ಲಾಯರು ನ್ಯಾಯದ ಪರವಾಗಿ ಹೋರಾಡ್ತಾರೆ ಅಂತ. ಆದ್ರೆ ನೀನು ನಾನಲ್ಲ. ಸತ್ತವ್ರ ಇನ್ವೆಸ್ಟಿಗೇಷನ್ಸ್ಗಿಂತ ಬದುಕಿರೋರ್ ಇಮೋಷನ್ಸ್ಗೆ ಬೆಲೆ ಜಾಸ್ತಿ ಕೊಡ್ಬೇಕಾಗತ್ತಲ್ಲ ವಿಜಯ್. ಡಿಕ್ಷನರಿಲಿ ಮಾನವೀಯತೆ ಆದ್ಮೇಲೆ ಸ್ವಾರ್ಥ ಬರುತ್ತೆ, ಆದ್ರೆ ಇಲ್ಲಿ
ಎಷ್ಟೋ ಮರ್ಡರ್ ಕೇಸ್ಗಳು ಇದೇ ರೀತಿ ಮುಚ್ಚೋಗಿದೆ. ಇದನ್ನು ಆ ಸಾಲಿಗೆ ಹೋಗಕ್ಕೆ ನಾನು ಬಿಡಲ್ಲ. ನೋ, ನನಗಿದು ಕೊಪ್ಪಿಗೆ ಇಲ್ಲ ಅರ್ಜುನ್. ನನಗೂ ಅರ್ಥ ಆಗುತ್ತೆ ಕಣೋ, ಅವಿನಾಶ್ ನಮ್ಮೆಲ್ರಿಗೂ ಫ್ರೆಂಡ್. ಹಾಗಂತ ಯಾರೋ ಮಾಡಿರೋ ತಪ್ಪನ್ನ ಮೈ ಮೇಲೆ ಹಾಕೊಂಡು ಜೈಲ್ಗೆ ಹೋಗೋದಕ್ಕಾಗತ್ತಾ? ಪ್ಲೀಸ್ ಅರ್ಜುನ್, ಅರ್ಥ ಮಾಡ್ಕೊ. ನೋಡು, ನಮ್ಮೆಲ್ರಿಗೂ ಫ್ಯಾಮಿಲಿ ಇದೆ ಕಣೋ, ನಮಗೆ ಯೋಚನೆ ಮಾಡೋ ಕೂಡ ಟೈಮ್ ಇಲ್ಲ. ಇಷ್ಟು ಹೇಳಿದ ಮೇಲೂ ನಿನಗೆ ಸಮಾಧಾನ ಇಲ್ಲ ಅಂದರೆ ನೀನು ಹೇಗೆ ಹೇಳ್ತೀಯೋ ಹಾಗೆ ಅರ್ಜುನ್, ನೀನು ಹೇಳ್ದಾಗೆ ಆಗಲಿ.